ಆರೋಗ್ಯವೇ ಮಹಾಭಾಗ್ಯ. ಆದ್ದರಿಂದ ಪ್ರತಿಯೊಬ್ಬರೂ ತಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದು ಅವರವರ ಆದ್ಯ ಕರ್ತವ್ಯವೆಂದು ಸಮಾಜ ಸೇವಕ ನೇರಳೆಕುಂಟೆ ನಾಗೇಂದ್ರ ಕುಮಾರ್ ತಿಳಿಸಿದರು. ತಾಲೂಕಿನ ನಾಗಲಮಡಿಕೆ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯ ಆವರಣದಲ್ಲಿ ಶನಿವಾರದಂದು ನೇರಳೆಕುಂಟೆ ನಾಗೇಂದ್ರ ಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ನಿಮ್ಮ ಆರೋಗ್ಯ ನಮ್ಮ ಆದ್ಯತೆ ಎಂಬ ಉಚಿತ ಆರೋಗ್ಯ ಶಿಬಿರ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಅವರು ತಾಲೂಕಿನ 4 ಹೋಬಳಿಗಳಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಜನತೆಗೆ ಈ ಶಿಬಿರ ಅತ್ಯವಶ್ಯವಾಗಿದೆ. ಏಕೆಂದರೆ ಕೋವಿಡ್ ಸಂದರ್ಭದಲ್ಲಿ ಜನರು ಬಹಳಷ್ಟು ಸಂಕಟ ಅನುಭವಿಸಿರುವುದು ನಮಗೆಲ್ಲರಿಗೂ ತಿಳಿದಿದೆ. ಆದ್ದರಿಂದ ಇಂತಹ ಕಾರ್ಯಕ್ರಮಗಳು ಗ್ರಾಮೀಣ ಮಟ್ಟದಲ್ಲಿ ಆಯೋಜಿಸಿದರೆ ಶಿಬಿರ ಅರ್ಥಪೂರ್ಣವಾಗಿರುತ್ತದೆ. ಇಂತಹ ಶಿಬಿರಗಳಿಗೆ ನನ್ನ ಸಂಪೂರ್ಣ ಬೆಂಬಲ ಮತ್ತು ಸಹಕಾರವಿರುತ್ತದೆ, ಹಾಗೂ ಸಾರ್ವಜನಿಕರು ಸಹ ಇದನ್ನು ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ತಿಳಿಸಿದರು. ನಂತರ ಮಾಜಿ ಶಾಸಕ ಕೆಎಂ ತಿಮ್ಮರಾಯಪ್ಪನವರು ಮಾತನಾಡುತ್ತಾ, ಸದ್ಯದ ಪರಿಸ್ಥಿತಿಯಲ್ಲಿ ಹೆಚ್ಚಿನ ಹಣವನ್ನು ಆರೋಗ್ಯಕ್ಕೆ ವ್ಯಯ ಮಾಡುತ್ತಿದ್ದು ಇಂತಹ ಪರಿಸ್ಥಿತಿಯಲ್ಲಿ ಗ್ರಾಮೀಣ ಭಾಗದಲ್ಲಿ ಹಿಂದುಳಿದ ಪ್ರದೇಶಗಳಿಗೆ ಇಂತಹ ಉಚಿತ ಶಿಬಿರಗಳು ಬಹಳಷ್ಟು ಉಪಯೋಗಕರವಾಗಿವೆ. ಜನರು ಇದನ್ನು ಉತ್ತಮ ರೀತಿಯಲ್ಲಿ ಬಳಸಿಕೊಳ್ಳಲು ಸಹಕರಿಸಬೇಕೆಂದು ತಿಳಿಸಿದರು. ಸಮಾಜ ಸೇವಿಕಿ ಸಾಯಿ ಸುಮನ್ ಮಾತನಾಡಿ, ಮಾನವನಿಗೆ ಹೃದಯವು ಅತಿ ಮುಖ್ಯವಾದದ್ದು. ಆದ್ದರಿಂದ ಹೃದಯ ಸಂಬಂಧಿ ಕಾಯಿಲೆಗಳ ಬಗ್ಗೆ ಹೆಚ್ಚು ಜಾಗರೂಕರಾಗಿರಬೇಕು, ಹಾಗೂ ನಮ್ಮ ಭಾವನೆ ಮತ್ತು ಮಾಡುವ ಯೋಚನೆ ಉತ್ತಮವಾಗಿದ್ದರೆ ನಮ್ಮ ಆರೋಗ್ಯವನ್ನು ನಾವೇ ಕಾಪಾಡಿಕೊಳ್ಳಬಹುದು. ನಮ್ಮ ತಾಲೂಕಿನಲ್ಲಿ ಹೃದಯ ತಜ್ಞರ ಕೊರತೆ ಇದೆ. ಚಿಕಿತ್ಸೆಗಾಗಿ ಬೇರೆಡೆಗೆ ತೆರಳುವ ಪರಿಸ್ಥಿತಿ ನಿರ್ಮಾಣವಾಗುತ್ತಿದೆ. ಆದ್ದರಿಂದ ನಾನು ಇದರ ಬಗ್ಗೆ ಕೆಲವು ಅಧಿಕಾರಿಗಳ ಬಳಿ ಚರ್ಚಿಸಿ ಇದಕ್ಕೆ ಪರಿಹಾರ ನೀಡುವ ಪ್ರಯತ್ನ ಮಾಡುತ್ತೇನೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷ ಎಂ ಕೆ ನಾರಾಯಣಪ್ಪ, ವೈದ್ಯರುಗಳಾದ ಶ್ರೀಕಾಂತ್, ಭರತ್, ಮಂಜು ಅಂಬಾಡಿ, ಆರ್ಯ, ಕಾರ್ಯಕ್ರಮ ಆಯೋಜಕ ನಾರಾಯಣ ಪೆಂಡ್ಲಿಜೀವಿ, ನಲಿಗಾನಹಳ್ಳಿ ಮಂಜು, ನಾಗೇಂದ್ರ, ಅಭಿಮಾನಿ ಬಳಗದ ಅಧ್ಯಕ್ಷ ಕಿರಣ್ ಹಾಗೂ ಗ್ರಾಮಸ್ಥರು ಹಾಜರಿದ್ದರು. ಅನಿಲ್ ಯಾದವ್, NKSTV4, ಪಾವಗಡ್ ತಾಲೂಕು. ಆದಷ್ಟು ಒಳ್ಳೆ ಕೆಲಸಗಳನ್ನ ಈಗ ನಮ್ಮ ಡಾಕ್ಟರ್ ಸರ್ ಡಾಕ್ಟರ್ ಭರತ್ ಅವರು ಹೇಗೆ ಈಗ ಒಂದು ಒಳ್ಳೆ ಕಾರ್ಯಕ್ರಮವನ್ನ ಏನ್ ರೂಪಿಸಿದ್ದಾರೆ, ಆ ರೀತಿಯಾಗಿ ಬೇರೆ ಎಲ್ಲಾ ಡಾಕ್ಟರ್ ಸಹಯೋಗದಲ್ಲಿ ಏನ್ ಮಾಡಿದ್ದಾರೆ, ಎಲ್ಲರೂ ಬಂದು ಇದನ್ನ ಸದುಪಯೋಗ ಪಡಿಸ್ಕೊಂಡು ಒಳ್ಳೆ ಆಲೋಚನೆಗಳೊಂದಿಗೆ ನಿಮ್ಮ ಆರೋಗ್ಯವನ್ನ ವೃದ್ಧಿಸ್ಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಇನ್ನೊಂದು, ನಾನು ಈಗ ಒಂದು ಪಾವರ್ದಲ್ಲಿ ನೋಡಿರೋ ಪ್ರಕಾರ ನನ್ಗೆ ಅನ್ಸಿದ್ದು, ಇಲ್ಲಿ ವೈದ್ಯಾಧಿಕಾರಿಗಳ ಜೊತೆಗೆ ಕೊರತೆ ಇದೆ ಸ್ವಲ್ಪ, ಅದ್ರ ಜೊತೆಗೆ ಈ ಹೃದಯ ತಜ್ಞರ ಕೊರತೆ ಜಾಸ್ತಿ ಇರ್ತಕ್ಕಂಥದ್ದು, ಕಾರ್ಡಿಯಾಲಜಿಸ್ಟ್ಗಳ ಕೊರತೆ ತುಂಬ ಎದ್ದು ಕಾಣಿಸ್ತಕ್ಕಂಥದ್ದು. ಹಾಗಾಗಿ ನೋಡಿ, ಈಗ ಇಲ್ಲೇನು ನೀವು ಬಂದಿದ್ದೀರಾ, ಇವರು ಒಂದು ಶಿಬಿರನ ಏರ್ಪಾಡು ಮಾಡಿ, ಆದರೆ ಒಬ್ಬ ರೋಗಿ ನಮ್ಮ ಮನೇಲೆ ಯಾರಾದ್ರು ಒಬ್ಬ ರೋಗಿ ಬಂದಿದ್ದಾರೆ ಅಂದರೆ ನಾವೇನು ಮಾಡಿದ್ವಿ, ಆ ರೋಗಿಯಿಂದ ಆದಷ್ಟು ದೂರ ಇರೋದಕ್ಕೆ ಪ್ರಯತ್ನ ಪಟ್ವಿ, ಆ ರೋಗಿ ಹತ್ರ ನಾವ್ಯಾರೂ ಹೋಗಿಲ್ಲ. ಆದರೆ ನಿಜವಾಗ್ಲೂ ಹೇಳಬೇಕು ಅಂದರೆ, ಈ ಜಗತ್ತಿನಲ್ಲಿ ಇಂಥ ಸಾಂಕ್ರಾಮಿಕ ರೋಗಗಳ ಜೊತೆಗೆ ಒದ್ದಾಡಿರ್ತಕ್ಕಂಥವ್ರು ಇಂಥ ಮಾರಕ ರೋಗಗಳು ಇದೆ ಅಂತ ಗೊತ್ತಿದ್ರೂ ಸಹ ಅಂಥ ರೋಗಗಳ ಜೊತೆಗೆ ಒಬ್ಬ ರೋಗಿಯ ಪರವಾಗಿ ನಿಂತಿರ್ತಕ್ಕಂಥವ್ರು ಡಾಕ್ಟರ್ಸು ಮತ್ತು ನರ್ಸು, ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯ ಮೂಲಕ ಅವ್ರಿಗೆ ಒಂದ್ಸಲ ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಬಡವರಿಗೆ, ಯಾರಿಗೆ ಆಗಿರ್ಬೋದು, ಆರೋಗ್ಯ ಕ್ಷೇತ್ರಕ್ಕೆ ಹೆಚ್ಚಿನ ರೀತಿಯಲ್ಲಿ ಇವತ್ತು ಹಣವನ್ನು ವ್ಯಯ ಮಾಡ್ತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ ಇದೆ. ಆ ನಿಟ್ಟಿನಲ್ಲಿ ಇವತ್ತು ಹಳ್ಳಿಗಳಿಗೆ ಬಂದು ಅನೇಕ ಜನ ವೈದ್ಯರನ್ನು ಕರ್ತಂದು ಇದರ ಒಂದು ಸಂಘಟನೆ ಅಷ್ಟು ಈಸಿ ಅಲ್ಲ, ತುಂಬ ಕಷ್ಟಪಟ್ಟು ಯುವಕರೆಲ್ಲ ಸೇರಿ ಈ ಒಂದು ಆರೋಗ್ಯ ಶಿಬಿರವನ್ನು ಏರ್ಪಾಡು ಮಾಡಿದ್ದಾರೆ. ಇದರ ಒಂದು ಸದುಪಯೋಗವನ್ನು ಕೂಡ ನಾವು ಇಲ್ಲಿನ ಜನರು ಕೂಡ ಬಳಸ್ಕೋಬೇಕಾಗುತ್ತೆ, ಮತ್ತು ಒಳ್ಳೆಯ ಸಲಹೆಗಳನ್ನು ಕೂಡ ಕೊಡಬೇಕಾಗುತ್ತೆ.